In today's class, we are going to learn your class 10th Hindi lesson 8, Internet Kranti, the part 2. In the part 1, what we studied, just I am going to read it, see, and the next part I am going to explain. Aaj ka yug internet yug hai. Bade boode se lekar chote bacche tak सब पर इस इंटरनेट क्रांति का असर पड़ा है। एक दिन रोहन स्कूल से लौटते ही इंटरनेट के संबंध में अपने दोस्तों के बीच हुई चर्चा के बारे में अपने बाबूजी से कहने लगा। तब उन्होंने कहा कि इंटरनेट के उपयोग से इंसान की सोच का दायरा बढ़ गया है और उन्होंने बदली तकनीक के कारण जिंदगी की बदले नज़रियों को भी उसे समझाया। लेकिन रोहन इतने से संतुष्ट नहीं हुआ। वह इंटरनेट के बारे में विस्तृत जानकारी पाना चाहता था। बाबूजी इतना ही जानते थे कि इंटरनेट एक तरह से विश्वव्यापी कंप्यूटरों का अंतरजाल यानी नेटवर्क है, जिसकी वजह से पूरे विश्व का विस्तार एक गांव का सा छोटा हो गया है। इसलिए उन्होंने रोहन को सुझाव दिया कि वह अपने कंप्यूटर शिक्षक से पूछताछ करे। दूसरे दिन रोहन अपने कंप्यूटर शिक्षक से इसके बारे में क्लास में प्रश्न पूछता है। रोहन कहता है, सर इंटरनेट का मतलब क्या है, इससे किस प्रकार की क्रांति हुई है। तो तब शिक्षक कहते हैं, बड़ा अच्छा सवाल है, सुनो इंटरनेट अनगिनत कंप्यूटरों का कहीं अंतरजाल का एक दूसरे से संबंध स्थापित करने का जाल है। आज इंसान के लिए खान पान जितना ज़रूरी है, इंटरनेट भी उतना ही आवश्यक हो गया है। तो अजीत कहता है, वह कैसे सर। तो शिक्षक कहने लगता है, कुछ साल पहले दूर रहते रिश्तेदार या दोस्तों को कोई खबर देनी पड़ती तो हमें चिट्ठियाँ लिखनी पड़ती थी या दूरभाषा का उपयोग करना पड़ता था। इसमें समय और पैसे दोनों का अधिक व्यय होता था, लेकिन इंटरनेट द्वारा पल भर में बिना ज़्यादा खर्च किए कोई भी विचार हो, स्थिर चित्र हो, वीडियो चित्र हो, दुनिया के किसी भी कोने में भेजना मुमकिन हो गया है। तुम चाहो तो पूरे एक पुस्तकालय की किताबों के विषय को कम समय में कहीं भी भेज सकते हो। इंटरनेट आधुनिक जीवन शैली का महत्वपूर्ण अंग बन गया है। शायद इसके बिना संचार व सूचना दोनों ही क्षेत्र ठप पड़ जाते हैं। तो चलिए दूसरे भाग में शिक्षक क्या कहते हैं देखेंगे। शिक्षक ಏನು ಹೇಳ್ತಾ ಇದ್ದಾರೆ ಪಾರ್ಟ್ 1 ವರೆಗೂ ನಾವು ಇಲ್ಲಿವರೆಗೂ ನೋಡಿದೀವಿ ಪಾರ್ಟ್ 2 ಅಲ್ಲಿ ಶಿಕ್ಷಕರು ಈ ಇಂಟರ್ನೆಟ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ ನೋಡಿ ಕುಚ್ ಸಾಲ್ ಪಹಲೇ ದೂರ ರಹತೆ ರಿಶ್ತೆದಾರ್ ಯಾ ದೋಸ್ತೋ ಕೋ ಕೋಯಿ ಖಬರ್ ದೇನಿ ಪಡ್ತಿ ತೋ ಹಮೇ ಚಿಟ್ಟಿಯಾ ಲಿಖನಿ ಪಡ್ತಿ ಥೀ ಕೆಲವು ವರ್ಷಗಳ ಹಿಂದೆ ದೂರದಲ್ಲಿರ್ತಕ್ಕಂತಹ ಸಂಬಂಧಿಕರಿಗಾಗಲಿ ಅಥವಾ ಸ್ನೇಹಿತರಿಗಾಗಲಿ ನಾವು ಯಾವುದೇ ಒಂದು ವಿಷಯವನ್ನು ತಿಳಿಸಬೇಕಾದ್ರೆ ನಾವು ಏನು ಮಾಡಬೇಕಾಗ್ತಾ ಇತ್ತು ಪತ್ರಗಳನ್ನು ಬರಿಬೇಕಾಗ್ತಾ ಇತ್ತು ಯಾ ದೂರ್ಭಾಷಾ ಕಾ ಉಪಯೋಗ ಕರ್ನ ಪಡ್ತಾತ ಅಥವಾ ಈ ಟೆಲಿಫೋನ್ಗಳನ್ನು ಉಪಯೋಗ ಮಾಡಬೇಕಾಗ್ತಾ ಇತ್ತು ಇಸ್ಸೆ ಸಮಯ ಔರ್ ಪೈಸೆ ದೋನಾ ಕಾ ಅಧಿಕ್ ವ್ಯಯ ಹೋತಾ ಥಾ ಇದರಿಂದಾಗಿ ಏನಾಗ್ತಾ ಇತ್ತು ಸಮಯ ಕೂಡ ವ್ಯರ್ಥ ಆಗ್ತಾ ಇತ್ತು ಹಾಗೆ ಹಣ ಕೂಡ ಖರ್ಚಾಗ್ತಾ ಇತ್ತು ಲೇಕಿನ್ ಇಂಟರ್ನೆಟ್ ದ್ವಾರ ಪಲ್ ಭರ್ ಮೇ ಬಿನಾ ಜಾದಾ ಖರ್ಚ್ ಕಿಯೇ ಕೋಯಿ ಭೀ ವಿಚಾರ್ ಹೋ ಸ್ಥಿರ್ ಚಿತ್ರ ಹೋ ವೀಡಿಯೋ ಚಿತ್ರ ಹೋ ದುನಿಯಾ ಕೆ ಕಿಸಿ ಭೀ ಕೋನೆ ಮೇ ಭೇಜ್ನಾ ಮುಮ್ಕಿನ್ ಹೋ ಗಯಾ ಹೈ ಆದರೆ ಈಗೇನಾಗಿದೆ ಈ ಇಂಟರ್ನೆಟ್ನ ಸಹಾಯದಿಂದ ವಿಶ್ವದ ಯಾವುದೇ ಮೂಲೆಗೂ ಕೂಡ ನೀವು ಕೆಲವೊಂದು ವಿಷಯಗಳನ್ನು ಚಿತ್ರಗಳನ್ನು ವಿಡಿಯೋ ಚಿತ್ರಗಳನ್ನು ವಿಶ್ವದ ಯಾವುದೇ ಮೂಲೆಗೂ ಕೂಡ
ಕಳಿಸುವುದಕ್ಕೆ ಸಹಾಯ ಆಗ್ತಾ ಇದೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಅವುಗಳನ್ನು ಕಳಿಸುವುದಕ್ಕೆ ಸಹಾಯ ಆಗ್ತಾ ಇದೆ. ಮತ್ತೇನು ಹೇಳ್ತಾ ಇದ್ದಾರೆ ನೋಡಿ, ತುಮ್ ಚಾಹೋ ತೋ ಪೂರೇ ಏಕ್ ಪುಸ್ತಕಾಲಯ ಕಿ ಕಿತಾಬೋ ಕೆ ವಿಷಯ ಕೋ ಕಮ್ ಸಮಯ ಮೇ ಕಹಿ ಬಿ ಭೇಜ್ ಸಕ್ತೆ ಹೋ. ನೀನು ಬೇಕಾದರೆ ಈ ಪುಸ್ತಕಾಲಯದಲ್ಲಿರ್ತಕ್ಕಂತಹ ಎಲ್ಲ ಒಂದು ಪುಸ್ತಕಗಳ ವಿಷಯವನ್ನು ಕೂಡ ಅತ್ಯಂತ ಕಡಿಮೆ ಸಮಯದಲ್ಲಿ ನೀನು ಬೇರೆ ಕಡೆಗೆ ಇದನ್ನು ಕಳಿಸಬಹುದು ಅಂತಕ್ಕಂಥ ವಿಷಯವನ್ನು ಶಿಕ್ಷಕರು ಹೇಳ್ತಾ ಇದ್ದಾರೆ. ಇಂಟರ್ನೆಟ್ ಆಧುನಿಕ ಜೀವನ ಶೈಲಿಕ ಮಹತ್ವಪೂರ್ಣ ಅಂಗ್ ಬನ್ ಗಯಾ ಹೇ. ಈ ಇಂಟರ್ನೆಟ್ ಅನ್ನೋದು ಆಧುನಿಕ ಜೀವನ ಶೈಲಿಯ ಒಂದು ಮಹತ್ವಪೂರ್ಣವಾದ ಅಂಗವಾಗಿಬಿಟ್ಟಿದೆ. ಶಾಯದ್ ಇಸ್ಕೆ ಬಿನಾ ಸಂಚಾರ್ ವ ಸೂಚನಾ ದೋನೋ ಹಿ ಕ್ಷೇತ್ರ ಟಪ್ ಪಡ್ ಜಾತೆ ಹೇ. ಒಂದು ವೇಳೆ ಈ ಇಂಟರ್ನೆಟ್ ಇರಲಿಲ್ಲ ಅಂದರೆ ಏನಾಗ್ತಾ ಇತ್ತು? ಸಂಚಾರ ಮತ್ತು ಸೂಚನೆ ಕೊಡ್ತಕ್ಕಂತಹ ಎರಡೂ ಕ್ಷೇತ್ರಗಳು ಏನಾಗ್ತಾ ಇತ್ತು? ಅದು ತನ್ನ ಕಾರ್ಯಗಳನ್ನು ಸ್ಥಗಿತಗೊಳಿಸ್ತಕ್ಕಂಥದ್ದಾಗ್ತಾ ಇತ್ತು ಅಂತಕ್ಕಂಥದ್ದು ಇಲ್ಲಿ ಶಿಕ್ಷಕರು ಹೇಳ್ತಾ ಇದ್ದಾರೆ. ಆಗ ನೇಹಾ ಕೇಳ್ತಾಳೆ, ಸರ್ ಇಂಟರ್ನೆಟ್ ದ್ವಾರ ಔರ್ ಕೌನ್ ಸಾ ಮದದ್ ಮಿಲ್ತಿ ಹೇ? ಸರ್, ಈ ಇಂಟರ್ನೆಟ್ಟಿಂದ ಮತ್ತೆ ನಮಗೆ ಯಾವ ರೀತಿಯ ಸಹಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನೇಹಾ ಕೇಳ್ತಾ ಇದ್ದಾಳೆ. ಆಗ ಶಿಕ್ಷಕರು, ಇಂಟರ್ನೆಟ್ ದ್ವಾರ ಘರ್ ಬೈಟೆ ಖರೀದಾರಿ ಕರ್ ಸಕ್ತೆ ಹೇ, ಕೊಯಿ ಬಿ ಬಿಲ್ ಭರ್ ಸಕ್ತೆ ಹೇ, ಇಸ್ಸೆ ದುಕಾನ್ ಜಾನೆ ಔರ್ ಲೈನ್ ಮೇ ಘಂಟೆ ಕಡೆಯೇ ರಹನೆ ಕಾ ಸಮಯ ಬಚ್ ಸಕ್ತಾ ಹೇ. ಇಂಟರ್ನೆಟ್ ಬ್ಯಾಂಕಿಂಗ್ ದ್ವಾರ ದುನಿಯಾ ಕಿ ಕಿಸಿ ಬಿ ಜಗಹ ಚಾಹೆ ಜಿತ್ನಾ ಬಿ ರಕಮ್ ಭೇಜಿ ಜಾ ಸಕ್ತಿ ಹೇ. ಶಿಕ್ಷಕರು ಮತ್ತೇನು ಹೇಳ್ತಾ ಇದ್ದಾರೆ, ಇಂಟರ್ನೆಟ್ ದ್ವಾರ ಘರ್ ಬೈಟೆ ಬೈಟೆ ಖರೀದಾರಿ ಕರ್ ಸಕ್ತೆ ಹೇ. ಈ ಇಂಟರ್ನೆಟ್ ಸಹಾಯದಿಂದ ಮನೆಯಲ್ಲಿಯೇ ಕುಳಿತುಕೊಂಡೇ ನಾವು ಖರೀದಿಗಳನ್ನು ಮಾಡ್ಬೋದು, ಸಾಮಗ್ರಿಗಳನ್ನು ಖರೀದಿ ಮಾಡ್ಬೋದು. ಇವತ್ತು ನೀವು ಆನ್ಲೈನಿಂದ ಎಲ್ಲ ಸಾಮಗ್ರಿಗಳನ್ನು ತರಿಸ್ಕೊಳ್ತಾ ಇದ್ದೀರಲ್ಲ, ಹಾಂ ಅದನ್ನೇ ಶಿಕ್ಷಕರು ಹೇಳ್ತಾ ಇದ್ದಾರೆ. ಕೊಯಿ ಬಿ ಬಿಲ್ ಭರ್ ಸಕ್ತೆ ಹೇ, ನಾವು ಕೆಲವೊಂದು ಬಿಲ್ಗಳನ್ನು ಈ ಇಂಟರ್ನೆಟ್ ಮುಖಾಂತರವಾಗಿ ಬ್ಯಾಂಕಿಂಗ್ನ ಮುಖಾಂತರವಾಗಿ ಇಲ್ಲಿ ಏನು ಮಾಡ್ತಾ ಇದ್ದೀವಿ, ಕಟ್ತಾ ಇದ್ದೀವಿ. ಕರೆಂಟ್ ಬಿಲ್ಗಳಾಗಿರ್ಬೋದು, ಕೆಲವೊಂದು ಬಿಲ್ಗಳಾಗಿರ್ಬೋದು, ನಾವೇನು ಮಾಡ್ತಾ ಇದ್ದೀವಿ, ಮನೆಯಲ್ಲೇ ಕುಳಿತುಕೊಂಡು ಆ ಬಿಲ್ಗಳನ್ನು ನಾವು ಪಾವತಿಸ್ತಾ ಇದ್ದೀವಿ, ಆ ಬಿಲ್ಗಳನ್ನು ಕಟ್ತಾ ಇದ್ದೀವಲ್ಲ, ಅದನ್ನೇ ಹೇಳ್ತಾ ಇದ್ದಾರೆ. ಇಸ್ಮೇ ದುಕಾನ್ ಜಾನೆ ಅವ್ರ ಲೈನ್ ಮೇ ಘಂಟೆ ಖಡೆ ರಹನೆ ಕಾ ಸಮಯ ಬಚ್ ಸಕ್ತಾ ಹೇ. ಈಗ ನಾವು ಇಂಟರ್ನೆಟ್ಟಿಂದ ಖರೀದಿ ಏನು ಮಾಡ್ತಾ ಇದ್ದೀವಲ್ಲ, ಆ ಒಂದು ಕಾರಣದಿಂದ ಅಂಗಡಿಗಳಿಗೆ ಹೋಗಿ ಅಥವಾ ಬಿಲ್ ಕಟ್ಟೋದಕ್ಕಾಗಿ ಅಂಗಡಿಗಳಿಗೆ ಹೋಗಿ ನಾವು ಅಲ್ಲಿ ಗಂಟೆಗಟ್ಟಲೆ ಲೈನ್ನಲ್ಲಿ ನಿಂತು ಆ ಒಂದು ಸಮಯವೇನು ವ್ಯರ್ಥ ಮಾಡ್ತಾ ಇದ್ದೀವಿ, ಆ ಸಮಯ ಇಲ್ಲಿ ಉಳಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಂಟರ್ನೆಟ್ ಬ್ಯಾಂಕಿಂಗ್ ದ್ವಾರ ದುನಿಯಾ ಕಿ ಕಿಸಿ ಬಿ ಜಗಹ ಪರ್ ಚಾಹೆ ಜಿತ್ನಾ ಬಿ ರಕಮ್ ಭೇಜಿ ಜಾ ಸಕ್ತಿ ಹೇ. ಈ ಇಂಟರ್ನೆಟ್ ಬ್ಯಾಂಕಿಂಗ್ ಏನು ಬಂದಿದೆ, ಈ ಇಂಟರ್ನೆಟ್ ಬ್ಯಾಂಕಿಂಗ್ನ ಸಹಾಯದಿಂದ ವಿಶ್ವದ ಯಾವುದೇ ಮೂಲೆಗೂ ಕೂಡ, ವಿಶ್ವದ ಯಾವುದೇ ಮೂಲೆಯಲ್ಲಿರ್ತಕ್ಕಂತಹ ಪ್ರದೇಶಕ್ಕೂ ಕೂಡ ನಾವು ಎಷ್ಟು ಬೇಕೋ ಅಷ್ಟು ಹಣವನ್ನು ನಾವು ಕಳಿಸಬಹುದು ಅಂತಕ್ಕಂಥದ್ದನ್ನು ಶಿಕ್ಷಕರಿಲ್ಲಿ ಹೇಳ್ತಾ ಇದ್ದಾರೆ. ಆಗ ಅಜಯ್ಗೆ ಉತ್ಸುಕತೆಯಿಂದ ಮತ್ತೆ ಕೇಳ್ತಾನೆ, ಔರ್ ಸರ್ ಮತ್ತೆ ಹೇಳಿ ಸರ್, ಮತ್ತೇನು ಉಪಯೋಗ ಇದೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಚಿತ್ರದಲ್ಲಿ ಒಬ್ಬ ವ್ಯಕ್ತಿ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕುಳಿತಿದ್ದಾರೆ, ಹೌದಾ? ಅಂದರೆ ಇವರು ಚಿತ್ರದ ಮುಖಾಂತರನೇ ಇಲ್ಲಿ ಇರ್ತಕ್ಕಂತಹ ಅನೇಕ ವ್ಯಕ್ತಿಗಳಿಗೆ ತಮ್ಮ ವಿಷಯವನ್ನು ವರ್ಗಾವಣೆ ಮಾಡ್ತಾ ಇದ್ದಾರೆ, ವಿಷಯದ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದಾರೆ, ಹೌದಾ? ಹಾಗಾಗಿ ನಾವೇನು ಹೇಳ್ಬೋದಪ್ಪ ಅಂತಂದರೆ, ಶಿಕ್ಷಕರು ಇದನ್ನೇ ವಿವರಿಸೋದಕ್ಕೆ ಹೊರಟಿದ್ದಾರೆ. ನೋಡಿ, ಶಿಕ್ಷಕರು ಹೇಳ್ತಾ ಇದ್ದಾರೆ, ಅವ್ರ ವಿಡಿಯೋ ಕಾನ್ಫರೆನ್ಸ್ ದ್ವಾರ ಏಕ್ ಜಗಹ ಬೈಠಕರ್ ದುನಿಯಾಕೆ ಕಹಿ ದೇಶೋಕ್ಕೆ ಪ್ರತಿನಿಧಿಯೋಕ್ಕೆ ಸಾಥ್ ಆಠ್ ದಸ್ ದೂರದರ್ಶನಕ್ಕೆ ಪರದೆ ಪರ್ ಚರ್ಚಾ ಕರ್ ಸಕ್ತೆ ಹೇ. 8-10 ಈ ದೂರದರ್ಶನ ಪರದೆಗಳ ಮೇಲೆ ಕೂಡ ನಾವು ಈ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ನಾವು ಒಂದು ಸ್ಥಳದಲ್ಲಿಯೇ ಕುಳಿತುಕೊಂಡು ವಿಶ್ವದ ಯಾವುದೇ ವ್ಯಕ್ತಿಗಳ ಜೊತೆಗೆ ನಾವು ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ ಇದ್ದಾರೆ. ಏಕ್ ಹಿ ಕಮರೆ ಮೇ ಬೈಠಕರ್ ವಿಭಿನ್ನ ದೇಶ ಮೇ ರಹನೆ ವಾಲೆ ಲೋಗೋಕ್ಕೆ ಸಾಥ್ ವಿಚಾರ ವಿನಿಮಯ ಕರ್ ಸಕ್ತೆ ಹೇ. ನಾವು ಒಂದೇ ಒಂದು ಕೊಠಡಿಯಲ್ಲಿ ಕುಳಿತುಕೊಂಡು
ಈ ವಿಶ್ವದ ಯಾವುದೇ ಒಂದು ದೇಶದ ವ್ಯಕ್ತಿಗಳ ಜೊತೆಗೆ ನಾವು ವಿಚಾರ ವಿನಿಮಯವನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ಶಿಕ್ಷಕರು ಹೇಳ್ತಾ ಇದ್ದಾರೆ. ಆಗ ಅಂಜಲಿ ಕೇಳ್ತಾಳೆ, ಏನಂತ ಕೇಳ್ತಾಳೆ, ಸರ್ ಕ್ಯಾ ಇಂಟರ್ನೆಟ್ ಕಿ ಸಹಾಯತಾ ಸೇ ಬೇರೋಜ್ಗಾರಿ ಕೋ ಮಿಟಾ ಸಕ್ತೆ ಹೇ. ಅವಳು ಏನಂತ ಕೇಳ್ತಾ ಇದ್ದಾಳೆ, ಸರ್ ನಾವು ಇಂಟರ್ನೆಟ್ನ ಸಹಾಯದಿಂದ ಈ ನಿರುದ್ಯೋಗದ ಸಮಸ್ಯೆಯನ್ನು ನಾವು ಕಡಿಮೆ ಮಾಡಬಹುದೇನು, ಈ ನಿರುದ್ಯೋಗದ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಳ್ಬಹುದೇನು ಅಂತ ಯಾರು ಅಂಜಲಿ ಕೇಳ್ತಾ ಇದ್ದಾಳೆ. ಆಗ ಶಿಕ್ಷಕರು ಹೇಳ್ತಾರೆ, ಹಾಂ ಜರೂರ್, ಹೌದು ಅವಶ್ಯಕವಾಗಿ, ಭಾರತ್ ಮೇ ಐ ಟಿ ಯಾನಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆರ್ ಐ ಟಿ ಇ ಎಸ್ ಯಾನಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಎನೇಬಲ್ಡ್ ಸರ್ವಿಸಸ್, ಈ ಎರಡು ಸಂಸ್ಥೆಗಳು ಏನಿದೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ ಎನೇಬಲ್ ಸರ್ವಿಸಸ್ ಅಂತಕ್ಕಂಥ ಸಂಸ್ಥೆಗಳು ಈ ಇಂಟರ್ನೆಟ್ ಸಂಬಂಧದಿಂದಲೇ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ಸೆ ಅನ್ಗಿನತ್ ಲೋಗೋಕೋ ರೋಜ್ಗಾರ್ ಮಿಲಾ ಹೇ, ಇದರಿಂದ ಏನಾಗಿದೆ, ಅಸಂಖ್ಯಾತ ಜನರಿಗೆ ಕೆಲಸ ಸಿಕ್ಕಂತಾಗಿದೆ. ಅವ್ರ ಸಿರ್ಫ್ ಹಮಾರೆ ದೇಶ ಮೇ ಹೀ ನಹೀ, ಕೇವಲ ಇದು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಕಹಿ ದೇಶ ಕಿ ಆರ್ಥಿಕ ಸ್ಥಿತಿ ಮೇ ಭಿ ಸುಧಾರ್ ಹುವಾ ಹೇ, ನಮ್ಮ ದೇಶದಲ್ಲಷ್ಟೇ ಅಲ್ಲ ಬೇರೆ ಇತರ ಎಷ್ಟೋ ದೇಶಗಳಲ್ಲಿ ಒಂದು ಆರ್ಥಿಕ ಸುಧಾರಣೆಯನ್ನು ಈ ಇಂಟರ್ನೆಟ್ ಸಹಾಯದಿಂದ ಆಗಿದೆ ಅಂತಕ್ಕಂಥದ್ದನ್ನು ಶಿಕ್ಷಕರು ಹೇಳ್ತಾ ಇದ್ದಾರೆ. ಆಗ ಅಮೇದ್ ಅಂತಕ್ಕಂಥ ಹುಡುಗ ಏನು ಕೇಳ್ತಾ ಇದ್ದಾರೆ ನೋಡಿ, ಸರ್ ಮೈನೆ ಸೋಷಲ್ ನೆಟ್ವರ್ಕಿಂಗ್ ಶಬ್ದ ಕಹಿ ಪಡಾ ಥಾ ಇಸ್ಕಾ ಅರ್ಥ ಕ್ಯಾ ಹೇ ಸರ್. ಹೌದಲ್ಲ, ಆ ಸೋಷಲ್ ನೆಟ್ವರ್ಕಿಂಗ್ ಅಂತಕ್ಕಂಥ ಶಬ್ದವನ್ನು ನಾವು ಕೇಳಿದ್ದೀವಿ, ಅವನು ಅದರ ಒಂದು ಅರ್ಥವನ್ನು ತಿಳಿದುಕೊಳ್ಳೋದಕ್ಕೆ ಅಲ್ಲಿ ಅಧ್ಯಾಪಕರಿಗೆ ಕೇಳ್ತಾ ಇದ್ದಾನೆ. ನೋಡಿ ಆಗ ಶಿಕ್ಷಕರೇನು ಹೇಳ್ತಾ ಇದ್ದಾರೆ, ಸೋಷಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಖೋಜ್ ಹೇ, ಇದೊಂದು ಕ್ರಾಂತಿಕಾರಿಯಾಗಿರ್ತಕ್ಕಂತಹ ಆವಿಷ್ಕಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಜಿಸ್ನೆ ದುನಿಯಾ ಭರ್ ಕೆ ಲೋಗೋಕೋ ಏಕ್ ಜಗಾ ಪರ್ ಲಾ ಖಡಾ ಕರ್ ದಿಯಾ ಹೇ, ಅಂದರೆ ವಿಶ್ವದ ಎಲ್ಲ ವ್ಯಕ್ತಿಗಳನ್ನು ಒಂದು ಪ್ರದೇಶಕ್ಕೆ ತಂದು ನಿಲ್ಲಿಸ್ತಕ್ಕಂಥ ಒಂದು ಕೆಲಸ ಇದು ಮಾಡಿದೆ. ಸೋಷಲ್ ನೆಟ್ವರ್ಕಿಂಗ್ಗೆ ಕಹಿ ಸೈಟ್ಸ್ ಹೇ, ಸೋಷಲ್ ನೆಟ್ವರ್ಕಿಂಗ್ಗೆ ಬಹಳಷ್ಟು ಕೆಲವೊಂದು ಸೈಟ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾವ್ಯಾವುದು, ಫೇಸ್ಬುಕ್, ಆರ್ಕೂಟ್, ಟ್ವಿಟರ್, ಲಿಂಕ್ಡ್ಇನ್, ಅದು ಯಾವ್ಯಾವ ಸೈಟ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಫೇಸ್ಬುಕ್ ಇದೆ, ಆರ್ಕೂಟ್ ಇದೆ, ಟ್ವಿಟರ್ ಇದೆ, ಲಿಂಕ್ಡ್ಇನ್ ಇದೆ, ಈ ಎಲ್ಲ ಸೈಟ್ಸ್ಗಳು ಏನಾಗ್ತಾ ಇದೆ, ಇನ್ ಸೈಟೋಕ್ಕೆ ಕಾರಣ ದೇಶ ವಿದೇಶಕ್ಕೆ ಲೋಗೋಕ್ಕೆ ರೆಹನ್ ಸಹನ್, ಅಂದರೆ ಈ ಎಲ್ಲ ಸೈಟ್ಗಳ ಒಂದು ಕಾರಣದಿಂದಾಗಿ ದೇಶ ವಿದೇಶದಲ್ಲಿರ್ತಕ್ಕಂತಹ ಜನರ ಇರುವಂತಹ ವ್ಯವಸ್ಥೆಗಳು, ವೇಷಭೂಷಣಗಳು, ಅವರು ಸೇವಿಸುವಂತಹ ಆಹಾರ ಪದಾರ್ಥಗಳ ಬಗ್ಗೆ ನಮಗೇನಾಗ್ತಾ ಇದೆ ಇವತ್ತು ಮತ್ತೊಬ್ಬರು ತಿಳಿದುಕೊಳ್ಳುವಂತೆ ಆಗ್ತಾ ಇದೆ. ಇವತ್ತು ಮತ್ತೊಬ್ಬರಿಗೆ ನಾವು ಅವರ ವಿಚಾರಗಳನ್ನು, ಅವರು ನಮ್ಮ ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ಸಹಾಯ ಆಗ್ತಾ ಇದೆ. ಅಷ್ಟೇ ಅಲ್ಲದೇ ಇಸ್ಕೆ ಅಲಾವಾ ಸಂಸ್ಕೃತಿ ಕಲಾ ಆದಿಕ ಪ್ರಭಾವ ಶೀಘ್ರಾತಿಶೀಘ್ರ ಹಮಾರೆ ಸಮಾಜ್ ಪರ್ ಪಡ್ ರಹಾ ಹೇ, ಇದಷ್ಟೇ ಅಲ್ಲದೇ ಬೇರೆ ದೇಶಗಳ ಒಂದು ಸಂಸ್ಕೃತಿ ಏನಿದೆ, ಅವರ ಕಲೆ ಏನಿದೆ, ಆ ಒಂದು ಕಲೆಗಳನ್ನು, ಆ ಒಂದು ದೇಶದ ಸಂಸ್ಕೃತಿಗಳನ್ನು ನಾವು ಎಷ್ಟೋ ವಿಡಿಯೋಗಳಲ್ಲಿ ನೋಡಿದ್ದೀವಲ್ಲ, ನಮ್ಮ ಭಾರತದಲ್ಲಿರ್ತಕ್ಕಂತಹ ಗಣೇಶ ಚತುರ್ಥಿಗಳನ್ನು ಈ ದಿನಗಳಲ್ಲಿ ವಿದೇಶಗಳಲ್ಲಿ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಬೇರೆ ದೇಶದ ಎಷ್ಟೋ ಕಲೆಗಳನ್ನು ನಮ್ಮ ದೇಶದವರು ಕೂಡ ಕಲಿತಾ ಇದ್ದಾರೆ. ಇದೆಲ್ಲ ಯಾವುದರಿಂದ ಆಗಿದೆ ಅಂತಂದರೆ ಈ ಸೋಷಲ್ ನೆಟ್ವರ್ಕಿಂಗ್. ನಾವೇನು ಹೇಳ್ತಾ ಇದ್ವಿ, ಫೇಸ್ಬುಕ್ಕು, ಆರ್ಕೂಟ್, ಟ್ವಿಟರ್, ವಾಟ್ಸಪ್, ಇದೇನು ಬಂದಿದೆ, ಇವುಗಳಿಂದ ನಾವು ವಿದೇಶದಲ್ಲಿರ್ತಕ್ಕಂಥ ಕೆಲವೊಂದು ಸಂಸ್ಕೃತಿ ಮತ್ತು ಕಲೆಗಳನ್ನು ಕೂಡ ಕಲಿಯೋದಕ್ಕೆ ಸಹಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ ಶಿಕ್ಷಕರು. ಮತ್ತೆ ಹೇಳ್ತಾ ಇದ್ದಾರೆ, ಬಚ್ಚೋ ಇತ್ನಾ ಹೀ ನಹಿ ಭಾರತ್ ಜೈಸೆ ಪ್ರಗತಿಶೀಲ ರಾಷ್ಟ್ರ ಈ ಗವರ್ನನ್ಸ್ ಯಾನಿ ಈ ಪ್ರಶಾಸನ್ ದ್ವಾರ ಬದಲಾವ್ ಲಾನೆಕ್ಕೆ ಕೋಶಿಶ್ ಕರ್ ರಹೇ ಹೇ. ಅಷ್ಟೇ ಅಲ್ಲದೆ ಭಾರತದಂತಹ ಪ್ರಗತಿ ಹೊಂದುತ್ತಿರುವ ರಾಷ್ಟ್ರ ಕೂಡ
ಒಂದು ಈ ಪ್ರಶಾಸನ್ ಅನ್ನು ಉಪಯೋಗಿಸಿಕೊಂಡು ಬದಲಾವಣೆಯನ್ನು ತರೋದಕ್ಕೆ ಪ್ರಯತ್ನದಲ್ಲಿದೆ ಅಂತಕ್ಕಂಥದ್ದನ್ನು ಶಿಕ್ಷಕರು ತಿಳಿಸ್ತಾ ಇದ್ದಾರೆ. ಯಾವಾಗ ಶಿಕ್ಷಕರು ಈ ಗವರ್ನನ್ ಅಂತಕ್ಕಂಥ ಒಂದು ಶಬ್ದ ಉಪಯೋಗ ಮಾಡಿದರೋ ಅಲ್ಲಿ ರಜತ್ ಕೇಳ್ತಾ ಇದ್ದಾನೆ, ಸರ್ ಈ ಗವರ್ನೆನ್ಸ್ ಕ್ಯಾ ಹೋತಾ ಹೇ ಸರ್ ಅಂತ ಕೇಳ್ತಾ ಇದ್ದಾನೆ. ಆಗ ಶಿಕ್ಷಕರು ಹೇಳ್ತಾ ಇದ್ದಾರೆ, ನೋಡಿ ಈ ಗವರ್ನೆನ್ಸ್ ದ್ವಾರ ಸರ್ಕಾರಕ್ಕೆ ಸಭಿ ಕಾಮಕಾಜ್ ಕಾ ವಿವರಣ್ ಅಭಿಲೇಖ ಸರ್ಕಾರಿ ಆದೇಶ ಆದಿಕ್ಕೆ ಯಥಾವತ್ ಲೋಗೋಂಕೋ ಸೂಚಿತ್ ಕಿಯಾ ಜಾತಾ ಹೇ, ಇಸ್ಸೆ ಪ್ರಶಾಸನ್ ಪಾರದರ್ಶಿ ಬನ್ ಸಕ್ತಾ ಹೇ. ಅಂದರೆ ಈ ಗವರ್ನೆನ್ಸ್ ಅಂದರೆ ಏನು ಅಂದರೆ ಇಂಟರ್ನೆಟ್ ದ್ವಾರ ಗವರ್ನಮೆಂಟಿಂದ ಆಗಿರ್ತಕ್ಕಂಥ ಅಭಿಲೇಖಗಳೇನಿದೆ, ಸರ್ಕಾರಿ ಆದೇಶಗಳೇನಿದೆ, ಸರ್ಕಾರದ ಕಾರ್ಯಕಲಾಪಗಳೇನಿದೆ, ಅವುಗಳನ್ನು ಯಾವ ರೀತಿ ಅದನ್ನು ಮಾಡಲಾಗ್ತಾ ಇದೆಯೋ ಅದು ನೇರವಾಗಿ ಈ ಜನಗಳಿಗೆ ಸೂಚನೆ ಕೊಡಲಾಗ್ತಾ ಇದೆ. ಈ ಗವರ್ನೆನ್ಸಿಂದ ಇದರ ಒಂದು ನೇರ ಸೂಚನೆಯನ್ನು ಜನಗಳಿಗೆ ಪ್ರಜೆಗಳಿಗೆ ತಲುಪಿಸಲಾಗ್ತಾ ಇದೆ. ಇದರಿಂದಾಗಿ ಈ ಒಂದು ಸರ್ಕಾರದ ಒಂದು ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಶಿಕ್ಷಕರು ತಿಳಿಸ್ತಾ ಇದ್ದಾರೆ. ಆಗ ಆದೇಶ್ ಅಂತಕ್ಕಂಥ ಒಬ್ಬ ಹುಡುಗ ಕೇಳ್ತಾನೆ, ಸರ್ ತಬ್ ತೋ ಇಂಟರ್ನೆಟ್ ಸಮಾಜ್ ಕೆ ಲಿಯೆ ಏಕ್ ಬಹುತ್ ಬಡಾ ವರದಾನ್ ಸಾಬೀತ್ ಹುವಾ. ಹಾಗಾದರೆ ಈ ಒಂದು ಇಂಟರ್ನೆಟ್ ಅನ್ನೋದು ನಮ್ಮ ಸಮಾಜಕ್ಕೆ ಒಂದು ವರದಾನ ಆಯ್ತಲ್ಲ ಸರ್ ಅಂತ ಆದೇಶ್ ಕೇಳ್ತಾ ಇದ್ದಾನೆ. ಆಗ ಶಿಕ್ಷಕರು ಹೇಳ್ತಾ ಇದ್ದಾರೆ, ಇಂಟರ್ನೆಟ್ ಸಚ್ಮುಚ್ ಏಕ್ ವರದಾನ್ ಹೇ, ಹೌದು ಇದು ಸತ್ಯವಾಗಲೂ ಒಂದು ವರದಾನವಾಗಿ ಸಾಬೀತಾಗಿದೆ ಅಂತಕ್ಕಂಥದ್ದನ್ನು ಶಿಕ್ಷಕರು ಹೇಳ್ತಾ ಇದ್ದಾರೆ, ಒಪ್ಕೊಳ್ತಾ ಇದ್ದಾರೆ. ಉಸ್ನೆ ಜೀವನಕ್ಕೆ ಹರ್ ಕ್ಷೇತ್ರ ಮೇ ಅಪ್ನ ಕಮಾಲ್ ದಿಖಾಯ ಹೇ, ಇಂಟರ್ನೆಟ್ ಅದು ನಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ತನ್ನ ಒಂದು ಚಮತ್ಕಾರವನ್ನು ಅದು ತೋರಿಸಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಜೈಸೆ ಚಿಕಿತ್ಸಾ ಕೃಷಿ ಅಂತರಿಕ್ಷ ಜ್ಞಾನ್ ವಿಜ್ಞಾನ್ ಶಿಕ್ಷಾ ಆದಿ ಯಹಾ ತಕ್ ಕಿ ದೇಶಕ್ಕೆ ರಕ್ಷಾದಲೋಕಿ ಕಾರ್ಯವಾಹಿ ಮೇ ಭಿ ಇಂಟರ್ನೆಟ್ ಕಾ ಬಹುತ್ ಬಡಾ ಯೋಗದಾನ್ ಹೇ. ಹೌದಲ್ಲ, ಈ ಇಂಟರ್ನೆಟ್ಟಿಂದ ಏನಾಗ್ತಾ ಇದೆ ನೋಡಿ, ನಾವು ಚಿಕಿತ್ಸೆಗಳನ್ನು ಪಡಿತಾ ಇದ್ದೀವಲ್ಲ, ಈ ಚಿಕಿತ್ಸೆಗಳು ಇಂಟರ್ನೆಟ್ನಿಂದ ಏನಾಗ್ತಾ ಇದೆ, ಅತ್ಯಂತ ಸರಳವಾಗಿ ಅನೇಕ ಚಿಕಿತ್ಸೆಗಳು ಇದರಿಂದ ಈ ಚಿಕಿತ್ಸಾ ಕ್ಷೇತ್ರದಲ್ಲಿ ಮತ್ತು ಈ ಒಂದು ಕೃಷಿ ಕ್ಷೇತ್ರದಲ್ಲಿ ಮತ್ತು ಅಂತರಿಕ್ಷ ಕ್ಷೇತ್ರಗಳಲ್ಲಿ ವಿಜ್ಞಾನ ಕ್ಷೇತ್ರಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಕೂಡ ಈ ಇಂಟರ್ನೆಟ್ನ ಸಹಾಯ ಮತ್ತು ಇದರ ಒಂದು ಉಪಯೋಗವನ್ನು ಇವತ್ತು ಪಡೆಯಲಾಗ್ತಾ ಇದೆ. ಯಹಾ ತಕ್ ಕಿ ದೇಶಕ್ಕೆ ರಕ್ಷಾದ ಲೌಕಿ ಕಾರ್ಯವಾಹಿ ಮೇ ಬಿ ಇಂಟರ್ನೆಟ್ ಕಾ ಬಹುತ್ ಬಡಾ ಯೋಗದಾನ್ ಹೇ. ಅಷ್ಟೇ ಅಲ್ಲದೇ ಇವತ್ತು ದೇಶಗಳ ರಕ್ಷಣಾ ಪಡೆಯಲ್ಲಿಯೂ ಕೂಡ ಈ ಒಂದು ಇಂಟರ್ನೆಟ್ನ ಬಳಕೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ ಅಂತಕ್ಕಂಥದ್ದನ್ನು ಶಿಕ್ಷಕರು ತಿಳಿಸ್ತಾ ಇದ್ದಾರೆ. ಆಗ ಪೂಜಾ ಕೇಳ್ತಾ ಇದ್ದಾಳೆ, ಸರ್ ಕ್ಯಾ ಇಂಟರ್ನೆಟ್ ಕಾ ಕೊಯಿ ದುಷ್ಪರಿಣಾಮ ಬಿ ಹೇ. ಆಗ ಏನಂತ ಕೇಳ್ತಾ ಇದ್ದಾಳೆ, ಉತ್ತಮವಾದಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ ನೋಡಿ. ಪೂಜಾ ಕೇಳ್ತಾ ಇದ್ದಾಳೆ ಏನಂತ ಕೇಳ್ತಾ ಇದ್ದಾಳೆ, ಸರ್ ಕ್ಯಾ ಇಂಟರ್ನೆಟ್ ಕಾ ಕೊಯಿ ದುಷ್ಪರಿಣಾಮ ಬಿ ಹೇ, ಇದರಿಂದ ನಿಮಗೆ ದುಷ್ಪರಿಣಾಮ ಕೂಡ ಇದೆಯೇನು ಅಂತ ಪೂಜಾ ಕೇಳ್ತಾ ಇದ್ದಾಳೆ. ಆಗ ಶಿಕ್ಷಕರು, ಹಾಂ ಹಾಂ ಹೇ, ಹೌದು ಹೌದು ಇದರ ಒಂದು ದುಷ್ಪರಿಣಾಮ ಕೂಡ ಇದೆ ಅಂತಕ್ಕಂಥ ಒಂದು ವಿಷಯವನ್ನು ಶಿಕ್ಷಕರು ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ದುಷ್ಪರಿಣಾಮ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ ನೋಡಿ. ಇಂಟರ್ನೆಟ್ ಏಕ್ ಓರ್ ವರದಾನ್ ಹೇತು ದೂಸ್ರಿ ಓರ್ ವಹ ಅಭಿಶಾಪ್ ಬಿ ಹೇ, ಅದು ಒಂದು ಕಡೆ ವರದಾನ ಆಗಿದ್ದರೆ ಇನ್ನೊಂದು ಕಡೆ ಶಾಪ ಆಗಿದೆ, ಅದು ಶಾಪ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇಂಟರ್ನೆಟ್ ಕಿ ವಜಾಸೆ ಫೈರೆಸಿ ಬ್ಯಾಂಕಿಂಗ್ ಫ್ರಾಡ್ ಹ್ಯಾಕಿಂಗ್ ಆದಿ ಬಡ್ ರಹಿ ಹೇ. ಈ ಇಂಟರ್ನೆಟ್ನಿಂದ ಏನಾಗ್ತಾ ಇದೆ, ಫೈರೆಸಿ ಆಗ್ತಾ ಇದೆ, ಬ್ಯಾಂಕಿಂಗ್ ಫ್ರಾಡ್ಗಳಾಗ್ತಾ ಇದೆ, ಕೆಲವೊಂದು ಹ್ಯಾಕಿಂಗ್ಗಳು ನಡೀತಾ ಇದೆ. ಬ್ಯಾಂಕಿಂಗ್ ಫ್ರಾಡ್ ಅಂದ್ರೇನು, ನಿಮ್ಮ ಖಾತೆಯಲ್ಲಿರ್ತಕ್ಕಂಥ ನಿಮ್ಮ ಬ್ಯಾಂಕ್ನ ಖಾತೆಯಲ್ಲಿರ್ತಕ್ಕಂಥ ಅಕೌಂಟ್ನಲ್ಲಿರ್ತಕ್ಕಂಥ ಹಣವನ್ನು ಯಾರೋ ಇಂಟರ್ನೆಟ್ನ ಸಹಾಯದಿಂದ ಅವುಗಳನ್ನು ಲೂಟಿ ಮಾಡ್ತಾ ಇದ್ದಾರೆ. ಹ್ಯಾಕಿಂಗ್ ಅಂದರೆ ನೀವು ಹೊಂದಿರತಕ್ಕಂತಹ ಜಿಮೇಲು ವಾಟ್ಸಪ್ಪು ಫೇಸ್ಬುಕ್ಕು ಇವುಗಳಲ್ಲಿರ್ತಕ್ಕಂಥ ವಿಷಯ ನೀವೇನು ಚಾಟ್ ಮಾಡ್ತಾ ಇದ್ದೀರಾ, ನೀವೇನು ಹಂಚ್ಕೊಳ್ತಾ ಇದ್ದೀರಾ, ಜಿಮೇಲಲ್ಲಿ ನೀವೇನು
ಮೆಸೇಜ್ಗಳನ್ನು ಇಟ್ಟಿದ್ದೀರಾ, ಇವುಗಳನ್ನು ನಿಮ್ಮ ಮೇಲ್ಗಳನ್ನು ಹ್ಯಾಕ್ ಮಾಡೋದ್ರ ಮುಖಾಂತರವಾಗಿ, ನಿಮ್ಮ ಫೇಸ್ಬುಕ್ಕು ಮತ್ತು ವ್ಯಾಟ್ಸಪ್ಗಳನ್ನು ಹ್ಯಾಕ್ ಮಾಡುವುದರ ಮುಖಾಂತರವಾಗಿ ನೀವೇನು ಮಾಡ್ತೀರಿ, ನಿಮ್ಮ ಕಾರ್ಯಗಳೇನು, ನಿಮ್ಮಲ್ಲಿರ್ತಕ್ಕಂಥ ಅಂಶ ವಿಚಾರಗಳೇನು ಅಂತಕ್ಕಂಥದ್ದು ಅವರು ತಿಳ್ಕೊಳ್ತಾ ಇದ್ದಾರೆ. ಅದು ತಿಳ್ಕೊಂಡು ಅದರ ದುರುಪಯೋಗವನ್ನು ಅವರು ಪಡೀತಾ ಇದ್ದಾರೆ ಅಂತಕ್ಕಂಥದ್ದು ಶಿಕ್ಷಕರಲ್ಲಿ ತಿಳಿಸ್ತಾ ಇದ್ದಾರೆ. ಮುಫ್ತ್ ವೆಬ್ಸೈಟ್ ಚಾಟಿಂಗ್ ಆದಿ ಸೆ ಯುವ ಪೀಡಿ ಹೀ ನಹಿ ಬಚ್ಚೆ ಬಿ ಇಂಟರ್ನೆಟ್ ಕಿ ಕಭಂಗ ಬಾಹೋಕೆ ಪಾಶ್ ಮೇ ಫಸ್ ಚುಕೆ ಹೇ. ಹೌದು, ನೋಡ್ಬೋದಲ್ಲ, ಈ ಒಂದು ಫ್ರೀ ವೆಬ್ಸೈಟ್ಗಳನ್ನು ನಾವು ನೋಡ್ತಾ ಇದ್ದೀವಿ, ಫ್ರೀ ಚಾಟಿಂಗ್ ಸೈಟ್ಸ್ಗಳನ್ನು ನೋಡ್ತಾ ಇದ್ದೀವಿ. ಈ ವಾಟ್ಸಪ್ಪು, ಟ್ವಿಟರು, ಟೆಲಿಗ್ರಾಮ್ಸ್ ಇದೇನಿದೆ, ಇವುಗಳನ್ನು ನಾವು ನಮ್ಮ ಅವಶ್ಯಕತೆಗೆ ಅಷ್ಟೇ ಬಳಸದೇನೆ, ಇವತ್ತು ಕೇವಲ ಯುವ ಪೀಳಿಗೆಗಳಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ನೀವು ಕೂಡ ಜಾಸ್ತಿ ಯೂಸ್ ಮಾಡ್ತಿದ್ರಲ್ಲ. ಹಾಗಾಗಿ ಇವುಗಳು ಏನಾಗ್ತಾ ಇದೆ ಅಂತಂದರೆ, ನಮಗೆ ಬೇಕಾಗಿರ್ತಕ್ಕಂತಹ ವಿಷಯ ಅಷ್ಟೇ ಅಲ್ಲದೇ, ನಾವು ಸದಾ ಇವುಗಳ ಜೊತೆಗೆ ಇದ್ದು ನಮ್ಮ ಅಮೂಲ್ಯವಾದ ನಮ್ಮ ಅಭ್ಯಾಸದಲ್ಲಿ ತೊಡಗಿಸ್ಕೊಳ್ಬೇಕಾಗಿರ್ತಕ್ಕಂಥ ಸಮಯವನ್ನು ವ್ಯರ್ಥ ಕಾಲಹರಣ ಮಾಡಿ ಯಾವುದೋ ಒಂದು ವಿಡಿಯೋಗಳನ್ನು ನೋಡೋದರಲ್ಲಿ ನಾವು ನಮ್ಮ ಕಾಲಹರಣವನ್ನು ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಅಭ್ಯಾಸದ ಸಮಯದಲ್ಲಿ ಇರಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಚಿಕ್ಕ ಚಿಕ್ಕ ಮಕ್ಕಳು, ಅವರು ಮೊಬೈಲ್ನಲ್ಲಿ ಕೆಲವೊಂದು ಚಾಟ್ಗಳ ಮಾಡುವುದರ ಮುಖಾಂತರ ಆ ಎಲ್ಲ ಮಕ್ಕಳನ್ನು ಈ ಒಂದು ಏನಾಗಿದೆ, ಇದರ ಒಂದು ದುಷ್ಪರಿಣಾಮವಾಗಿರ್ತಕ್ಕಂತಹ ಬಾಹುಗಳಲ್ಲಿ ಇದು ಕಬಳಿಸಿಬಿಟ್ಟಿದೆ ಅಂತಕ್ಕಂಥದ್ದು ಶಿಕ್ಷಕರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಸ್ಸೆ ವಕ್ತ್ ಕಾ ದುರುಪಯೋಗ ಹೋತಾ ಹೇ, ಇದರಿಂದ ಸಮಯ ವ್ಯರ್ಥವಾಗಿ ಹೋಗ್ತಾ ಇದೆ. ಅವ್ರ ಬಚ್ಚೆ ಅನುಪಯುಕ್ತ ಅವ್ರ ಅನಾವಶ್ಯಕ ಜಾನ್ಕಾರಿ ಹಾಸಿಲ್ ಕರ್ ಸಕ್ತೆ ಹೇ. ಮಕ್ಕಳಿಗೆ ಏನಾಗ್ತಾ ಇದೆ, ಅವರಿಗೆ ಯಾವ ವಿಷಯ ಬೇಕಾಗಿದ್ದಿಲ್ವೋ ಅಂತಹ ವಿಷಯಗಳನ್ನು, ಉಪಯುಕ್ತವಲ್ಲದೇ ಇರತಕ್ಕಂತಹ ವಿಷಯಗಳನ್ನು ಅವರು ಹುಡುಕೋದಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ, ಅವುಗಳನ್ನು ತಿಳಿದುಕೊಳ್ತಾರೆ ಅಂತಕ್ಕಂಥದ್ದು ಇಲ್ಲಿದೆ. ಇಸ್ಲಿಯೇ ಆಪ್ ಲೋಗೋಕು ಇಂಟರ್ನೆಟ್ ಸೆ ಸಚೇತ್ ರಹನಾ ಚಾಹಿಯೇ, ಇದರಿಂದಾಗಿ ನೀವು ಏನು ಮಾಡಬೇಕು, ಇಂಟರ್ನೆಟ್ ಬಳಸುವಾಗ ನೀವು ಎಚ್ಚರಿಕೆಯಿಂದಿರಬೇಕು ಅಂತಕ್ಕಂಥದ್ದು ಶಿಕ್ಷಕರು ಮಕ್ಕಳಿಗೆ ಅಂದರೆ ನಿಮಗೆಲ್ಲ ತಿಳಿಸ್ತಾ ಇದ್ದಾರೆ. ನಾವು ನಮ್ಮ ಅಭ್ಯಾಸಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪಯೋಗಿಸ್ಕೊಳ್ಬೇಕು, ಹೌದಾ, ಇಲ್ಲಾಂದರೆ ವ್ಯರ್ಥ ಕಾಲಹರಣ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಇಲ್ಲಿ ತಿಳಿತಾ ಇದೆ. ಈಗ ಅನೇಕ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಬರೀ ಆನ್ಲೈನ್ ಗೇಮ್ಸ್ಗಳನ್ನು ಆಡ್ತಾ ಇದ್ದಾರೆ. ಅದು ನಮ್ಮ ಕಣ್ಣುಗಳ ಮೇಲೆ, ನಮ್ಮ ಮಿದುಳಿನ ಮೇಲೆ ಹೆಚ್ಚಾಗಿ ಸೈಕಾಲಜಿಕಲ್ ಎಫೆಕ್ಟನ್ನು ಕೊಡ್ತಾ ಇದೆ, ಮಿದುಳಿನ ಮೇಲೆ ಕೂಡ ಅದು ಪರಿಣಾಮವನ್ನು ಬೀರ್ತಾ ಇದೆ, ಹೌದಾ. ನಮ್ಮ ಒಂದು ಓದಿನಲ್ಲಿರ್ತಕ್ಕಂಥ ಆಸಕ್ತಿಯನ್ನು ಅದು ಹೊಡೆದು ಹಾಕ್ತಾ ಇದೆ, ನಮ್ಮ ವಿಚಾರ ಮಾಡತಕ್ಕಂಥ ಶಕ್ತಿಯನ್ನು ಅದು ಹೊಡೆದು ಹಾಕ್ತಾ ಇದೆ. ಹಾಗಾಗಿ ನಾವು ಈ ಆನ್ಲೈನ್ ಗೇಮ್ಗಳನ್ನು ಆಡೋದಕ್ಕೆ ಹೋಗಬಾರ್ದು, ಇಂಥ ವೆಬ್ಸೈಟ್ಗಳಿಂದ ನಾವು ದೂರ ಇರಬೇಕು. ನಾವಷ್ಟೇ ಅಲ್ಲ, ನಮ್ಮ ಸ್ನೇಹಿತರು ಕೂಡ ಅವುಗಳನ್ನು ಬಳಸ್ತಾ ಇದ್ದರೆ ನಾವು ಅವರಿಗೂ ಕೂಡ ಇವುಗಳಿಂದ ದೂರ ಇರುವಂತಹ ಒಂದು ಸೂಚನೆಗಳನ್ನು ನಾವು ಕೊಡಬೇಕು. ಹೀಗೆ ನಾವು ಇದರಿಂದ ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥ ವಿಷಯವನ್ನು ಇಲ್ಲಿ ಶಿಕ್ಷಕರು ತಿಳಿಸ್ತಾ ಇದ್ದಾರೆ. ಆಗ ರೋಹನ್ ಕೇಳ್ತಾನೆ, ಸರ್ ಆಪ್ನೆ ಹಮೆ ಇಂಟರ್ನೆಟ್ ಕ್ರಾಂತಿಕೆ ಬಾರೆ ಮೇ ಬಹುತ್ ಸಾರಿ ಜಾನ್ಕಾರಿ ದಿ, ಇಸ್ಕೆ ಲಿಯೇ ಸಭಿ ಕಿ ತರಫ್ ಸೆ ಬಹುತ್ ಧನ್ಯವಾದ್ ಅಂತ ಹೇಳ್ತಾ ಇದ್ದಾನೆ. ಸರ್, ನೀವು ಇಂಟರ್ನೆಟ್ ಬಗ್ಗೆ ನಮಗೆ ಬಹಳಷ್ಟು ಒಂದು ತಿಳುವಳಿಕೆಯನ್ನು ಕೊಟ್ಟಿದ್ದೀರಿ, ಹಾಗಾಗಿ ನಮ್ಮ ಎಲ್ಲ ತರಗತಿಯ ವಿದ್ಯಾರ್ಥಿಗಳ ಪರವಾಗಿ ಅಥವಾ ನಮ್ಮ ಸ್ನೇಹಿತರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು ಸರ್ ಅಂತ ತಿಳಿಸ್ತಾ ಇದ್ದಾನೆ. ಆಗ ಶಿಕ್ಷಕರು ಹೇಳ್ತಾ ಇದ್ದಾರೆ, ಏಕ್ ಬಾದ್ ಯಾದ್ ರಕ್ನಾ ಕಿ ಇಸ್ ಕ್ಷೇತ್ರಕ್ಕೆ ಕ್ರಾಂತಿ ನಿರಂತರ ಚಲ್ತಿ ರಹೇಗಿ. ಅವರು ಆವಾಗ ಹೇಳ್ತಾರೆ, ಅದು ಈ ಕ್ಷೇತ್ರದಲ್ಲಿ ಯಾವಾಗಲೂ ಕ್ರಾಂತಿಗಳಾಗ್ತಾ ಇದೆ, ಹೊಸ ಹೊಸ ವಿಷಯಗಳ ಅನ್ವೇಷಣೆಗಳಾಗ್ತಾ ಇದೆ, ಹೊಸ ಅಂಶಗಳನ್ನು ನಾವು ತಿಳ್ಕೊತಾ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ಶಿಕ್ಷಕರಿಲ್ಲಿ ತಿಳಿಸ್ತಾ ಇದ್ದಾರೆ. ಧನ್ಯವಾದಗಳು.